ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ ಗೆ ಸ್ವಾಗತ. ಘಟಪ್ರಭಾ ನೀರಿನಲ್ಲಿ ಮುಳುಗಿ ನಾಲ್ವರ ಸಾವು, ಒಬ್ಬನ ಸ್ಥಿತಿ ಗಂಭೀರ. ಹೌದು, ಗೋಕಾಕ್ ತಾಲೂಕಿನ ಘಟಪ್ರಭಾ ಸಮೀಪದ ದುಪದಾಳ ಜಲಾಶಯದಲ್ಲಿ ಯುವಕರು ಈಜುತ್ತಿದ್ದಾಗ ಕೆಸರಿನಲ್ಲಿ ಸಿಲುಕಿ ನಾಲ್ವರು ಮೃತಪಟ್ಟ ಘಟನೆ ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ನಡೆದಿದೆ. ಸಿರಿಸಿ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಆನಂದ್ ವಿಠಲ್ ಕೊಕ್ಕರೆ, ಸಂತೋಷ್ ಬಾಬು ಇಡಗೆ, ಅಜಯ್ ಬಾಬು ಜೋರೆ, ಕೃಷ್ಣ ಬಾಬು ಜೋರೆ ನಾಲ್ವರು ಮೃತಪಟ್ಟವರು. ವಿಠಲ್ ಜಾನು ಕೊಕ್ಕರೆ ಅಪಾಯದಿಂದ ಪಾರಾದಂತಹ ಯುವಕ. ರಾಮಕೃಷ್ಣ ವಿಷ್ಣು ಕೊಕ್ಕರೆ ತೀವ್ರ ಗಂಭೀರ ಸ್ಥಿತಿಯಲ್ಲಿದ್ದಾನೆ ಎಂದು ತಿಳಿದುಬಂದಿದೆ. ಇವರೆಲ್ಲರೂ ಜಯಶೀಲ ಶೆಟ್ಟಿ ಅವರಿಗೆ ಸಂಬಂಧಪಟ್ಟ ಮನೀಶ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡುತ್ತಿರುವ ಯುವಕರು ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಆದರೆ ಮಾಲೀಕರಾದ ಜಯಶೀಲ ಶೆಟ್ಟಿಯವರು ಪ್ರವಾಸಕ್ಕೆ ಬಂದವರು ಎಂದು ತಮಗೆ ಸಂಬಂಧವೇ ಇಲ್ಲವೆಂದಂತೆ ಉತ್ತರ ನೀಡುತ್ತಿದ್ದಾರೆ. ಆದರೆ ಬಾರ್ನಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದರೆ ಎಲ್ಲ ತಿಳಿಯಬಹುದು ಎಂದು ಸಾರ್ವಜನಿಕರು ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಆಯುಕ್ತರು ಪ್ರಕರಣದ ಸೂಕ್ತ ತನಿಖೆ ನಡೆಸಲಾಗುವುದು ಎಂದು ತಿಳಿಸಿದರು. ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣದ ಸತ್ಯಾಸತ್ಯತೆಯು ತನಿಖೆಯ ನಂತರವೇ ತಿಳಿದುಬರುವುದು. ಇವತ್ತು ಅವ್ರಿಗೆ ಮಕ್ಕಳಲ್ಲಿ ಕೆಲಸಗಳು ಮಾಡ್ತಿದ್ರಲ್ಲ, ಇವತ್ತು ಬಿಸಿಲಿತ್ತು, ಬಿಸಿಲು ಡೈಲಿ ಇರುತ್ತೆ. ಅವರು ಈ ಕಡೆ ಸುಮ್ಮನೆ ಅವಾಗವಾಗ ಅವ್ರ ರಿಲೇಷನ್ ಮನೆಗೆಲ್ಲ ಬರೋರಂತೆ. ಇವತ್ತು ಹಂಗೆ ಆಕಸ್ಮಿಕವಾಗಿ ಬಂದಿದ್ದಾರೆ. ಅಲ್ಲಿ ಅವ್ರಿಗೆ ನೀರನ್ನು ವಿಚಾರ ಅದು ಸಡನ್ ಏನಿದೆ ಅಂತ ಗೊತ್ತಿಲ್ಲ. ನೀರುಗಳಿದ್ದಾರೆ, ಸ್ವಲ್ಪ ಒಳಗಡೆ ಎಳ್ಕೊಂಡಿದ್ದೆ. ಅವ್ರು ಕೆಲವರೆಲ್ಲ ರಕ್ಷಣೆ ಮಾಡೋಕೆ ಹೋಗಿದ್ದಾರೆ, ಆ ಥರನೂ ಆಗಿರ್ತದೆ. ಒಂದು ಫುಲ್ ಡೀಟೇಲ್ ಎಲ್ಲ ಕಲೆಕ್ಟ್ ಮಾಡ್ತಿದ್ದೆ. 4 ಜನ ಡೆತ್ ಆಗಿದ್ದಾರೆ. ಒಂದು ಸೀರಿಯಸ್ ಇದ್ದಾರೆ, ಇನ್ನೊಬ್ಬ ಔಟ್ ಆಫ್ ಡೇ ಇದ್ದಾರೆ, ಇನ್ನೊಬ್ಬ ಸೀರಿಯಸ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಂ, ಡಾಕ್ಟರ್ಸ್ ಎಲ್ಲ ನಾವು ಒಳಗಡೆ ಎಲ್ಲ ಚೆಕ್ ಮಾಡಿದ್ವಿ. ಇದು ಮುಂದೆ ನೋಡಬೇಕು, ಎಷ್ಟು ಜನ ಬಂದಿದ್ರು, ಏನು ಹುಡುಗರು ಅಲ್ಲಿಯವರು, ಅದ್ರ ಬಗ್ಗೆ ಅವ್ರ ಸಂಬಂಧಿಕರು ಅವರ ತಂದೆ ತಾಯಿಗಳೆಲ್ಲ ತಿಳಿಸಿದ್ದೀವಿ. ಅವ್ರ ರಿಲೇಷನ್ಸ್ ಇದ್ದಾರೆ, ಅವ್ರ ತಂದೆ ತಾಯಿ ಬರ್ತಾರೆ ಇನ್ನೊಂದು 1/2 ಗಂಟೆ 1 ಅವರಲ್ಲಿ ಅವ್ರಿಗೆಲ್ಲ ತೋರಿಸಿ ಎಲ್ಲ ಅರ್ಥ ಮಾಡಿಸಿ ಅವ್ರೇನು ಹೇಳ್ತಾರೆ ಅದಕ್ಕೆ ಒಂದು ಕಂಪ್ಲೇಂಟ್ ತೊಗೊಂಡು ಮುಂದೆ ತನಿಖೆ ಮಾಡ್ತೀವಿ. ಸಾರ್ವಜನಿಕರು ಹೇಳ್ತಾರೆ ಸರ್, ಕೆಲಸ ಮಾಡೋ ಹುಡುಗರು ಅದ್ರ ಬಗ್ಗೆ ಇನ್ನೂ ನಾವು ತನಿಖೆ ಮಾಡ್ಬೇಕು. ಹಂಗೆ ನಾವು ಗೊತ್ತಿಲ್ಲದೆ ಹೇಳಬಾರ್ದು ಏನು. ಈಗ ಅವ್ರ ಸಂಬಂಧಿಕರು ಅವ್ರ ತಂದೆ ತಾಯಿ ಎಲ್ಲ ಬರ್ತಾ ಇದ್ದಾರೆ ಅಂದರೆ ಅವ್ರು ಹೊರಗಡೆಯವ್ರೆ ಅಂತ ಅನಿಸ್ತಾ ಇದೆ. ಈಗ ಮೇಲ್ ನೋಟಿ ಅದೇ ವಿಚಾರಣೆ ಮಾಡಿದ್ರೆ ನೆಕ್ಸ್ಟ್ ಫರ್ದರ್ ವಿಚಾರಣೆ ಮಾಡಿದಾಗ ಏನಂತ ಗೊತ್ತಾಗುತ್ತೆ. ಏನಕ್ಕೆ ಬಂದಿದ್ರು ಅಂತ ನಾವು ಫಸ್ಟು ಏನಕ್ಕೆ ಬಂದಿದ್ರು ಅಂತ ಫಸ್ಟ್ ಕೇಳ್ತೇವೆ. ಏನು ಕೆಲಸ ಮಾಡ್ತಾಯಿದ್ರು ಅಂತ ಫಸ್ಟು, ನಂತರ ಆಮೇಲೆ ಕೇಳ್ತೇವೆ. ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಡಾಕ್ಟರ್ ಎಲ್ಲ, ನಾವು ಮಾತಾಡ್ಸಿದ್ದೀವಿ ಅವ್ರು, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. Please subscribe M2 News Channel.